ಜಗತ್ತು ಬದಲಾಗುತ್ತಿದೆ. ಅಂದು ಒರಳುಕಲ್ಲು, ಇಂದು ಮಿಕ್ಸಿ. ಅಂದು ಸ್ನಾನಕ್ಕೆ ಕಡಲೆ ಹಿಟ್ಟು, ಇಂದು ಸ್ನಾನಕ್ಕೆ ಕಡಲೆ ಹಿಟ್ಟಿನ ಸೋಪು. ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್. 17 ಜನ ಪ್ರೈಮರಿ ಕಾಂಟ್ಯಾಕ್ಟ್ ಹೊಂದಿದ್ದವರಿಗೆ ಕೊರೋನಾ ಸೋಂಕು ತಗುಲಿದೆ. ಈ ಬಗ್ಗೆ ಆರೋಗ್ಯ ಸಚಿವ ಸುಧಾಕರ್ ಪ್ರತಿಕ್ರಿಯಿಸಿ 17 ಜನ ಪ್ರೈಮರಿ ಕಾಂಟ್ಯಾಕ್ಟ್ನಲ್ಲಿದ್ದವರಿಗೆ ಪಾಸಿಟಿವ್ ಬಂದಿದ್ದು ಇವರನ್ನು ಐಸೋಲೇಷನ್ ಮಾಡಿ ಇವರ ಕಾಂಟ್ಯಾಕ್ಟ್ ಹುಡುಕೋ ಕೆಲಸ ಆಗ್ತಿದೆ. ಅವರ ಪ್ರೈಮರಿ ಹಾಗೂ ಸೆಕೆಂಡರಿ ಕಾಂಟ್ಯಾಕ್ಟ್ ಟ್ರೇಸ್ ಮಾಡಲಾಗಿದೆ ಎಂದರು. ಇನ್ನೂ 114 ಜನ ಪ್ರಯಾಣಿಕರು ಮಿಸ್ಸಿಂಗ್ ವಿಚಾರವಾಗಿ ಮಾತನಾಡಿ ಬಿಬಿಎಂಪಿ ಕಮಿಷನರ್ ಜೊತೆ ಮಾತನಾಡ್ತಿದ್ದೇನೆ. ನಮ್ಮ ಇಲಾಖೆಯಲ್ಲಿ ಬಂದಿರೋ ಮಾಹಿತಿ ನಾನು ನೀಡುತ್ತಿದ್ದೇನೆ. ಅವರು ಕಾಂಟ್ಯಾಕ್ಟನ್ನು ಸೇರಿಸಿ ಹೇಳ್ತಿದ್ದಾರೆ ಅಂತ ಗೊತ್ತಿಲ್ಲ. 75 ಜನರ ಮಾಹಿತಿ ಮಾತ್ರ ಇದೆ ಅಂದರು. ಹಕ್ಕಿ ಜ್ವರ ಉಲ್ಬಣ ವಿಚಾರವಾಗಿ ಪ್ರತಿಕ್ರಿಯಿಸಿ ಮೊದಲು ಹಕ್ಕಿ ಜ್ವರ ಮಹಾರಾಷ್ಟ್ರದಲ್ಲಿ ಕಾಣಿಸಿಕೊಂಡಿದೆ. ನಾನು ನಮ್ಮ ಪ್ರಧಾನ ಕಾರ್ಯದರ್ಶಿಯವರಿಗೂ ಹೇಳಿದ್ದೇನೆ, ನಮ್ಮಲ್ಲಿ ಯಾವುದೇ ಪ್ರಕರಣ ಪತ್ತೆಯಾಗಿಲ್ಲ. ಗಡಿಭಾಗದಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಿದೆ. ಎಲ್ಲ ಡಿಸಿಗಳಿಗೆ ನಾನು ಸೂಚನೆ ನೀಡಿದ್ದೇನೆ, ಈ ಬಗ್ಗೆ ಮಾರ್ಗಸೂಚಿ ಹೊರಡಿಸುತ್ತೇವೆ ಎಂದರು. ವ್ಯಾಕ್ಸಿನ್ ಬಗ್ಗೆ ನಾನು ಒಬ್ಬ ಆರೋಗ್ಯ ಮಂತ್ರಿಯಾಗಿ ಹೇಳಿಕೆ ಕೊಡೋದು ಸರಿಯಲ್ಲ. ಯಾಕೆಂದರೆ ಅಂದರೆ ಅದು ಕೇಂದ್ರ ಸರ್ಕಾರ DGCIನವರು ಅಪ್ರೂವ್ ಮಾಡಬೇಕು. ಅಪ್ರೂವ್ ಮಾಡಿದ ಮೇಲೆ ಮಾತ್ರನೇ ನಾವು ಅದನ್ನು ಅಧಿಕೃತ ಅಂತ ಹೇಳ್ಬೋದು. ಈಗ ನಿನ್ನೆ ನೋಡಿ ನಮಗೆ ಭಾಳ ಸಂತೋಷ ಆಗಿದೆ. ಇವತ್ತು ಭಾರತ್ ಬಯೋಟೆಕ್, ಅದು ನಮ್ಮ ಭಾರತೀಯ ಮೂಲ, ಆತ್ಮನಿರ್ಭರ ಭಾರತ ಅಡಿಯಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಲಸಿಕೆ ಅಂತ ನಾನು ಕೇಳಿದ್ದೇನೆ. ಅದು ಬಹುಶಃ ಯಾಕೆಂದರೆ 25,000 ಜನರಿಗೆ ಕ್ಲಿನಿಕಲ್ ಟ್ರಯಲನ್ನು ಮಾಡಿರ್ತಕ್ಕಂಥ ಅತಿ ದೊಡ್ಡ ಒಂದು ಕಂಪನಿ. ಬೇರೆ ಎಲ್ಲ 500, 1,000, 2,000 ಮಾಡಿದ್ದಾರೆ, ಇಲ್ಲಿ 25,000 ಮಾಡಿದ್ದಾರೆ. ಅಡ್ಡ ಪರಿಣಾಮಗಳು ಎಷ್ಟಿದೆ ಅಂದರೆ 15% ಕಡಿಮೆ ಇದೆ. ದಟ್ ಇಟ್ ಸೆಲ್ಫ್ ಈಸ್ ಎನ್ ಇಂಡಿಕೇಶನ್, ಇಟ್ ಈಸ್ ಒನ್ ಆಫ್ ದ ಸೇಫೆಸ್ಟ್ ವ್ಯಾಕ್ಸಿನ್ ಅಂತ ನನ್ನ ಅಭಿಪ್ರಾಯ. ಜೊತೆ ಮಾತಾಡ್ತಾ ಇದ್ದೆ, ನಮ್ಮ ಇಲಾಖೆಯಲ್ಲಿ ಈಗ ಬಂದಿರತಕ್ಕಂಥ ಮಾಹಿತಿಯನ್ನು ನಾನು ಕೊಡುವಂಥದ್ದು. BBMP ಅವ್ರಿಗೆ ಯಾವ ಮಾಹಿತಿ ಬಂದಿದೆ ನನಗೇನು ಗೊತ್ತಿಲ್ಲ, ಆದರೆ ನಾನು ಮಾತಾಡ್ತೀನಿ.